ವಿಮಲ ಮುನಿ ಪಾಂಚಾಲ ಚಿತ್ತ ಭ್ರಮೆಯನಪಹರಿಸಿದನು. ವಿಮಲ ಮುನಿ ಪಾಂಚಾಲ ಚಿತ್ತ ಭ್ರಮೆಯನಪಹರಿಸಿದನು. ದ್ರೌಪದಿ ರಮಣಿಯಾದಳು ಹರನ ವರದಲ್ಲಿ ಪಾಂಡುತನಯರಿಗೆ. ಕೇಳು ಜನಮೇ ಜಯ ಧರಿತ್ರಿ ಪಾಲ. ಕೌರವ ನೃಪತಿ ಪಯಣದ ಮೇಲೆ ಪಯಣದಲ್ಲಿ ಐದಿ ಹೊಕ್ಕನು ಹಸ್ತಿನಾಪುರವ. ಹೇಳಲೇನು ಉಳಿದಾಖಿಲ ಧರಣಿ ಪಾಲಕರದು ಮಾನವನು. ಪಾಂಚಾಲ ದೇಶವ ಕಳೆದು ಹೊಕ್ಕರು ತಮ್ಮ ನಗರಿಗಳ. ಭೀತಿ ಹರಿದುದು ರಾಯದಳ ಸಂಘಾತ ಸರಿದುದು. ಮತ್ತೆ ಸುಜನ ವ್ರಾತ ನೆರೆದುದು. ಮೆರೆದುದು ಅವನೀ ದೇವರಗಳಿಗೆ. ವಾತಜನು ಮರಗೊಂಬಿನಲಿ ಮಾರಾತನನು ಮನ್ನಿಸಿ. ವಾತಜನು ಮರಗೊಂಬಿನಲಿ ಮಾರಾತನನು ಮನ್ನಿಸಿ. ಕುಲಾಲನಿಕೇತನಕ್ಕೆ ಬಂದು ಎರಗಿದನು ಧರ್ಮಜನ ಚರಣದಲ್ಲಿ. ಇತ್ತಲರ್ಜುನನು ಇನಸುತನ ಬೆಂಬತ್ತಿ ಮರಳಿದನು. ಅವನೀ ಪಾಲರ ಮುತ್ತಿಗೆಯ ತೆಗೆಸಿದನು ಜಯಲಕ್ಷ್ಮಿಯ ಕಟಾಕ್ಷದಲ್ಲಿ. ಮತ್ತರಾಯರ ಬೆನ್ನ ಕಪ್ಪವನೆತ್ತಿದುತ್ಸಾಹವದನದಲ್ಲಿ. ಮತ್ತರಾಯರ ಬೆನ್ನ ಕಪ್ಪವನೆತ್ತಿದುತ್ಸಾಹವದನದಲ್ಲಿ. ಹೊಗರೆತ್ತಿದ ಅಕ್ಷಯ ಹೊಳಗಿನಲಿ ಹೊಕ್ಕನು ನೃಪಾಲಯವ. ಈತನು ದಯೊಟೊಳಿಂದು ಭೂಸುರ ಜಾತಿಗಾಯ್ತಗಳಿಗೆ. ಪಾರ್ಥಿವರಾತರಿಂದ ಉಬ್ಬಟೆಯ ಧನುವಿಂದು ಇವನ ವಶವಾಯಿತು. ಸೋತು ತೆಗೆದ ಮಹೀಶ್ವರರ ಮಾತೇತಕ್ಕೆ. ಸೋತು ತೆಗೆದ ಮಹೀಶ್ವರರ ಮಾತೇತಕದು. ಮಜಾಪೂತು ಎನ್ನುತ್ತ ಜನವು ಈತನನು ಕೊಂಡಾಡುತ್ತಿದ್ದುದು ನೆರವಿ ನೆರವಿಯಲಿ. ಬಂದನೀತನು ಗತಿಯ ಗರುವಿಕೆಯಿಂದ ತರುಣಿಯ ಹೊರಗೆ. ಬಾ ನೀನೆಂದು ಕರೆದನು ಸತಿ ಸಹಿತ. ತಿರುಗಿದನು ಬಹಿಲದಲ್ಲಿ. ಇಂದು ಮುಖಿಯನು ಕುಂಭಕಾರನ ಮಂದಿರದ ಹೊರಗಿರಿಸಿ ಫಲುಗುಣ. ಫಲುಗುಣ ಇಂದು ಮುಖಿಯನು ಕುಂಭಕಾರನ ಮಂದಿರದ ಹೊರಗಿರಿಸಿ. ಬಂದು ಮೈಯಿಕ್ಕಿದನು ಕುಂತಿಯ ಚರಣ ಕಮಲ
ಧರಣೀರಾಯರೆಲ್ಲರ ಗೆಲಿದು ಧರಣೀರಾಯರೆಲ್ಲರ ಗೆಲಿದು ತಂದೆನು ನಾಯಕವನು ಅನುಪಮಿತ ಮೌಲ್ಯವನು ಅಮಲ ಮೌಕ್ತಿಕವ ತಾಯೇ ಚಿತ್ತೈಸಿದಿರೇಯನೇ ಕಡೆವಾಯಿದಳು ತನಿಹರುಷದಲ್ಲಿ ಲೇಸಾಯಿತು ಐವರು ಕೂಡಿ ಭೋಗಿಪುದು ಎಂದಣ ಕುಂತಿ ಎನೆ ಹಸಾದವೆನುತ್ತ ಕಮಲ ನನೆಯ ಹೊಡವಂಡಿಸಿದ ನೋವೆಗೆ ತನುಜ ನೀ ತಂದ ಅಮಲ ಮೌಕ್ತಿ ಕವಿದೆಯೋ ಶಿವ ಎನ್ನುತ್ತ ತನಗೆ ನುಡಿ ತೊದಲಿಸಿತಲ ನೀವಿನಿ ಬರೂಪ ಭೋಗಿಸುವುದು ಎಂದೆನು ಶಿವ ತನಗೆ ನುಡಿ ತೊದಲಿಸಿತಲ ವನಿತೆ ಐವರಿಗರಸಿಯೇ ಲೇಸು ಎಂದಳ ಕುಂತಿ ಜನನೀ ತಪ್ಪದು ನಿಮ್ಮ ನುಡಿ ಈ ವನಜಮುಖಿ ಎಮ್ಮೈವರಿಗೆ ಸತಿ ವಿನುತ ಗುರುವಚನಾಂಬುನಿಧಿ ಮಕ್ಕಳಿಗಲಂಘ್ಯವಲೇಯನೇ ಯುಧಿಷ್ಠಿರ ನೃಪತಿ ಪಾರ್ಥನ ಕನಲಿದನು ಕಲಿ ಭೀಮನಲ್ಲ ಎಂದನು ನಕುಲ ಸಹದೇವರು ಅನುಚಿತವೆಂದರರ್ಜುನಗೆ ಎಲ್ಲ ಧರ್ಮದ ಸಾರವನು ನೀ ಬಲ್ಲಿರೈ ಸಲಹೆ ಹೇಳುವುದಾವುದು ನಿಲ್ಲಿ ನೀವು ಸಹದೇವನ ಕುಲರು ನಿಮಗೆ ಮಾತೇಕೆ ಬಲ್ಲಿರಿ ಅಖಿಲಾಂನಾಯ ಭಾಷಿತದಲ್ಲಿ ನೋಡಲು ಧರ್ಮಶಾಸ್ತ್ರದೊಳೆಲ್ಲ ತಾಯಿಂದಧಿಕ ಗುರುವಿಲ್ಲ ಎಂದನ ಪಾರ್ಥ ಮಾತೃವಚನವಲಂಘ್ಯವಿದು ವಿಖ್ಯಾತ ಪದ್ಧತಿ ಲೋಕಯಾತ್ರಾ ಭೀತಿಯಲಿ ಭಯವೇಕೆ ಧರ್ಮ ರಹಸ್ಯ ನಿಷ್ಠರಿಗೆ ಏತಕಿ ಲೋಕಾನುಸರಣೆ ವಿಧೂತ ಕಿಲ್ಬಿಷವಾವುದದು ಧರ್ಮಾತಿಶಯವು ಇಹಕ್ಕೆ ಪರಕ್ಕೆ ಕಳುಹಿತವೇ ಎಂದನ ಪಾರ್ಥ ರಾಗಲೋಭ ವ್ಯಾಪ್ತಿಯಲಿ ನೀವು ರಾಗಲೋಭ ವ್ಯಾಪ್ತಿಯಲಿ ನೀವು ಈ ಗುರುವಿಗಳು ಕುವರೇ ಸಲೆ ಧರ್ಮಾಗಮವನ್ನು ಆಚರಿಸುವುದಲೇ ನಮ್ಮನುಷ್ಠಾನ ಈ ಗುರುವಚನ ಧರ್ಮ ತ್ಯಾಗವೇನಿದು ಧರ್ಮವೇ ಉಪಭೋಗವೈವರಿಗೆ ಎಂದು
ಪ್ರಸಂಗದಲ್ಲಿ ಬಳಸದಿರಿ. ಗೂಡು ಹಲವಿಹ ಪಕ್ಷಿಯೊಂದಿದನಾಡಬಾರದು. ಸಾಕು ಚಿಂತಿಸಬೇಡಿ ನೀವು ಎಂದು ಅನಿಬರನು ತಿಳುಹಿದನು ಕಲಿಪಾರ್ಥ. ಆದುದನು ಮತ ತಮ್ಮೊಳಗೆ ತತ್ಸಹೋದರರು ಸೌಹಾರ್ದದಿಂದ ತಳೋದರಿಯನೊಲಿದು ಐವರು ಅಂಗೀಕರಿಸಿದರು ಬಳಿಕ ಆದರಣೆಯಲ್ಲಿ ಕುಂತಿ ಸೊಸೆಗೆ ವೃಕೋದರನ ಭಿಕ್ಷಾನ್ನ ಭಾಗದ ಭೇದವನ್ನು ತಿಳುಹಿದಳು. ಕುಂತಿ ಸೊಸೆಗೆ ವೃಕೋದರನ ಭಿಕ್ಷಾನ್ನ ಭಾಗದ ಭೇದವನ್ನು ತಿಳುಹಿದಳು. ತೊಡೆಯಲಿ ತೆಗೆದುಕೊಳ್ಳಿರಿಸಿ ಇಳಿದನಸ್ತಾಚಲಗೆ ರವಿ. ನೃಪತಿಲಕರೈವರು ವಿಹಿತ ಕೃತ್ಯಾವಳಿಗಳನ್ನು ವಿಸ್ತರಿಸಿ. ನೃಪತಿಲಕರೈವರು ವಿಹಿತ ಕೃತ್ಯಾವಳಿಗಳನ್ನು ವಿಸ್ತರಿಸಿ ಕುಂತಿಯ ಚರಣಕಭಿನಮಿಸಿ ಜನರು ಹಾಕ್ಷಣ ನಾಮ ಕೀರ್ತನಲುಳಿತ ಪರಮಾನಂದ ರಸದಲ್ಲಿ ಮುಳುಗಿ ಮೂಡುತ್ತಿದ್ದರಂದು. ಕುಲಾಲ ಭವನದಲ್ಲಿ ಜಲರು ಹಾಕ್ಷಣ ನಾಮ ಕೀರ್ತನಲುಳಿತ ಪರಮಾನಂದ ರಸದಲ್ಲಿ ಮುಳುಗಿ ಮೂಡುತ್ತಿದ್ದರು. ಸಿಲುಕಿದುದು ಜನ ದೃಷ್ಟಿ ಬಲುಗತ್ತಲೆಯ ಬಂಧದೊಳು. ಅಂಧಕಾರದ ಜಲದಿಯೊಳು ಜಗವದ್ದುದು. ಏನೆಂಬೆನು ಮಹಾದ್ಭುತ ನಳಿನ ಮಿತ್ರನ ಬೇಹುಕಾರರ ಸುಳಿವೋ. ತಿಮಿರದ ಪಾಳೆಯದೊಳು ನಳಿನ ಮಿತ್ರನ ಬೇಹುಕಾರರ ಸುಳಿವೋ ಎದೆ. ನಿಳಯದ ಸೊಡರು ತಳಿತುದು ಕೂಡೆ ನಗರಿಯಲಿ. ಇವರಿಗುಂಟೆ ದೀಪ ತೈಲ ದ್ರವಿಣವಿಲ್ಲ. ಕುಲಾಲ ಭವನಗೆ ಕವಿವ ಕಗ್ಗತ್ತಲೆಯ ನುಗ್ಗೊತ್ತಿದುದು ಬೇರೊಂದು. ನವಯುವತಿಯಾಭರಣ ಮಣಿರುಚಿ ನಿವಹವು ಆಕೆಯ ನಯನ ಕಾಂತಿಗಳು ಅವನಿಪತಿಗೆ. ಕುಲಾಲ ಭವನಕ್ಕೆ ಕವಿವ ಕಗ್ಗತ್ತಲೆಯ ನುಗ್ಗೊತ್ತಿದುದು ಅವನಿಪತಿಗೆ. ನಿನ್ನ ಪಿತನ ಪಿತಾಮಹರ ಪರಿಯ ಜನಪನಂದನೆಗೊಂದು ಕೃಷ್ಣಾಜಿನವನಿತ್ತರು ಶಯನ ಭಾಗಕ್ಕೆ. ಜನನಿ ಅಂಗ್ರಿಯ ಬಳಿಯಲಿ ಒರಗಿದರೈವರೊಂದಾಗಿ. ವನಿತೆ ಅವರಂಗ್ರಿಗಳ
ತಲೆಗಿಂಬಿನಲಿ ಮಲಗಿದಳು. ಅಂದಿನ ಹವಜನಿತ ಕೃತಿಯನು ನುಡಿಬುತ್ತಿದ್ದನು ಪಾರ್ಥನರ ಸಂಗೆ. ಗೆಲಿದ ಪರಿಯನು ಕೌರವೇಂದ್ರನ ದಳವ ಮುರಿದಂದವನು. ಕರ್ಣನನು ಅಳುಕದೆಚ್ಚ ಶರ ಪ್ರಯೋಗದ ಚಾಪ ಕೌಶಲವ. ಬಲ ಜಲದಿ ಮುಕ್ಕುರಿಕಿದರೆ ಮಂಡಲಿಸಿ ಮೊಗೆದಂದವನು. ಶಸ್ತ್ರಾವಳಿಯ ಸಂಹರಣವನು ವಿವರಿಸಿದನು ಮಹೀಪತಿಗೆ. ಕುದುರೆಯೇರಾಟವನು ಮಾತಂಗದ ಸುಶಿಕ್ಷಾ ಭೇದವನು. ರಥವಿದಿತ ಕೌಶಲವನು ಶರಾಸನ ವೇದ ಸಂಗತಿಯ. ಮದವದರಿ ಭಂಜನವ ದಿವ್ಯಾಸ್ತ್ರದಲ್ಲಿ ಮುಕ್ತ ಸಮರಂಗದ ಸುಸಂಗತಿಯಿಂದ. ನೂಕಿದರಿವರು ಯಾಮಿನಿಯ. ಆಯುಧದ ಲಕ್ಷಣವನು ಆ ದಿವ್ಯಾಯುಧದ ಮಂತ್ರ ಪ್ರಭಾವವನು. ಆಯುಧದ ವಿವಿಧ ಪ್ರಯೋಗವನು ಅದರ ಪರಿವಿಡಿಯ. ರಾಯರಂಗದ ಶಕ್ತಿ ವರ್ಗದ ಉಪಾಯ ಗುಣ ವಿಕ್ರಮ ಪರಾಕ್ರಮ ನಾಯಕರ ಗುಣಕಥನದಲ್ಲಿ ನೂಕಿದರು ಯಾಮಿನಿಯ. ಮುನಿವಳಿ ಸತಿಯಂದು ನಿದ್ರಾಂಗನೆಯನು ಕಿದರವನಿಪರು ಭಾಮಿನಿ ಸಹಿತಲಿ. ಇರಲಿತ್ತಲು ಈ ಪಾಂಚಾಲ ಭೂಪತಿಯ ತನುಜನು. ಈ ಪಾಂಚಾಲ ಭೂಪತಿಯ ತನುಜನು ಇವರ ಪರೀಕ್ಷೆಗೋಸುಗ ಮುನಿಪ ಕಾಶ್ಯಪಗೂಡಿ ಕೇಳಿದ ನನಿತು ಮಾತೆಲ್ಲವನು. ಮರೆಯಲಿ ನಿಂದು ರಜನಿಯಲಿ ಪಾಂಚಾಲ ಭೂಪತಿಯ ತನುಜನು ಇವರ ಪರೀಕ್ಷೆಗೋಸುಗ. ಮರೆಯಲಿ ನಿಂದು ಕೇಳಿದನೆಲ್ಲವನು. ಬಂದು ದೃಷ್ಟದ್ಯುಮ್ನನು ಅಯ್ಯಂಗೆಂದನು. ಇನನಸ್ತಮಯ ಸಂಧ್ಯಾ ವಂದನೆಯ ತರುವಾಯ ಶಸ್ತ್ರಾಸ್ತ್ರ ಪ್ರಸಂಗದಲ್ಲಿ ಸಂದ ಗಜಹಯ ರಥದ ಪರಿಬಿಡಿಯಿಂದ. ಅವರು ನೃಪನೀತಿ ಸಂಗತಿಯಿಂದ ರಾತ್ರಿಯ ಕಳೆದರು. ಆರೆಂದರಿಯೇ ನಾನು ಎಂದ. ಧರಣಿಪತಿಗೆ ವಿಪ್ರರಾದರೆ ಸರಸನವ ಭೋಜ
ಜಾತಿ ವಿದ್ಯೆಗಳು ಎಂದನ ಮುನಿಪ. ಭೂರಿ ಧನವರ್ಧನ ಸದಾ ವ್ಯವಹಾರ ಲಾಭ ಚಿಂತೆಗಳು ಊರು ಜನಿತರಿಗೆ ಅಂತ್ಯವರ್ಣಕ್ಕೆ ಕೃಷಿಯ ಮಾತುಗಳು ಆರನಾದರೂ ಜಾತಿ ಧರ್ಮದ ಸೇರುವೆಗಳೇ ಹೇಳುವು ನಮ್ಮಾರೈಕೆಗೆ ಇವರೆಂದು ಕ್ಷತ್ರಿಯರೆಂದು ಮುನಿ ನುಡಿದ. ಇವರು ಪಾರ್ಥಿವರೊಳಗೆ ಕೇಳ್ಪಾಂಡವರು ನಿಸ್ಸಂದೇಹವು ಎಂದೇ ನಿಮಗೆ ನಾವೆನ್ನೆವೆ ವಿವಾಹದ ಪೂರ್ವಕಾಲದಲ್ಲಿ ಅವರನ್ನು ಪಚರಿಸು ಏಳು ರಚಿಸು ಉತ್ಸವವನು ಆಯ್ತಿದೆ ಪೂರ್ವಗಿರಿಯಲ್ಲಿ ರವಿಯುದಯವು ಎಂದು ಆ ಪುರೋಹಿತ ತಿಳುಹಿದನು ನೃಪನ. ವಸಗೆಯಾಯಿತು ಮತ್ತೆ ಗುಣಿಯತ್ತಿಸಿತು ನಗರಿಯೊಳ್ ಅಧಿಕ ಹರುಷ ಪ್ರಸರದಲ್ಲಿ ರೋಮಾಣಿ ಪಲ್ಲವಿಸಿದುದು ನರಪತಿಯ ಬಿಸಜ ಬಂಧುವಿನ ಉದಯದಲ್ಲಿ ನೃಪವಿಸರ ಸಹಿತ ಕುಲಾಲ ಭವನದ ವಸುಮತಿ ವಲ್ಲಭರ ಕಂಡನು ಬಂಧು ಪಾಂಚಾಲ. ಏಳಿ ಬಿಜಯಂಗೈವುದು ಏಳಿ ಬಿಜಯಂಗೈವುದು ಎಂದು ನೃಪಾಲಕರನು ಉಚಿತದಲ್ಲಿ ನಿಜ ರಾಜಾಲಯಕ್ಕೆ ತಂದನು. ನಿರೀಕ್ಷಿಸುತ್ತ ಅನಿಬರಿಂಗಿತವ ಮೇಲು ಮಗದ ಗಭೀರ ಗತಿಯ ಛಡಾಳವನು ಕಂಡು ಮೇಲು ಮೊಗದ ಗಭೀರ ಗತಿಯ ಛಡಾಳವನು ಕಂಡು ಇವರು ರಾಯರ ಪೀಳಿಗೆಗಳಹುದು ಎಂದು ನಿಶ್ಚಯಿಸಿದನು ಮನದೊಳಗೆ. ಮುದದಿ ಮಂಗಳ ಮಜ್ಜನವ ಮಾಡಿದರು ದಿವ್ಯಾಂಬರವನುಟ್ಟರು ಸುದತಿಯರ ಹರಿವಾಣದಾರತಿಗಳನ್ನು ಕೈಗೊಳ್ಳುತ್ತ ಪದಕ ಕರ್ಣಾಭರಣ ಪದಕ ಹಾರಾಂಗದಿ ಒಪ್ಪಂ ಬಡೆದಿವರು ಪೂಸಿದರು ಸಾಧು ಜವಾಜಿ ಕತ್ತುರಿ ಯಕ್ಷಕರ್ದಮವ ಬಾಸಿಕದ ನೊಸಲಿನಲ್ಲಿ ಮೆರೆವ
ನೋಡುತ್ತಿದ್ದರು ಬಿಗಿದ ಬೆರಗಿನಲಿ. ಜಲವನಂಜುಳಿಯಿಂದ ದ್ರುಪದನು ಸೆಳೆದು ಮೆರೆದವ ಬರಲಿ, ಯಂತ್ರವ ಗೆಲಿದ ಗರುವನು ನಿಮ್ಮ ಪಂಚಕರೊಳಗೆ ಬರಲಿ ಎನೇ. ನಗುತ ಇಳಿದ ನವನಿಪ ಭೀಮನೊಯ್ಯನೆ ಸುಳಿದನು. ಅರ್ಜುನ ಹಿಂದೆ ಯಮಳರು ನಳಿನ ವದನೆಯ ಹೊರಗೆ ಬಂದರು. ಭೂಪ ಕೇಳು ಎಂದ. ಬಿಸುಟನಂಜುಳಿಯುದಕವನು ನಿಪ್ಪಸರದಲ್ಲಿ ಬೆರಗಾಗಿ. ಭೂಪರ ಮುಸುಡನು ಎವೆ ಇಕ್ಕದೆ ನಿರೀಕ್ಷಿಸುತ್ತ ಎಂದನು ಆ ದ್ರುಪದ. ಅಸುರರೋ ಸುರರೋ ಭುಜಂಗರೋ ವಸುಮತೀಶರೋ ನೀವು ದಿಟ ಮಾನಿಸರ ಪರುಠವಲ್ಲ. ಅಸುರರೋ ಸುರರೋ ಭುಜಂಗರೋ ವಸುಮತೀಶರೋ ನೀವು ಆರೆಂದು ಬೆಸಗೊಂಡ. ಈತನಕ್ಕದ ಭೀಮನು ಅರ್ಜುನನೀತನು ಇವರೈ ಯಮಳರೆಂಬುವರು. ಈತಗಳು ನಮ್ಮಿಂದ ಕಿರಿಯರು, ನಾವು ಪಾಂಡವರು. ಮಾತೆಯಮ್ಮೈವರಿಗೆ ಜಗವಿಖ್ಯಾತೆ ಕುಂತಿ ದೇವಿ ತಾನು. ಇಂದು ಈತಳೋದರಿಯಾದಳು ಎಮ್ಮೈವರಿಗೆ ವಧು ಎಂದ. ಕೊಂಡು ಹರಿದುದು ಹರುಷವು ಆ ಬ್ರಹ್ಮಾಂಡ ತಕ್ರಕ್ಕೆ. ಮಗಳಿಗೈವರು ಗಂಡರು ಎನೇ ಮಗುಳದ್ದುದು ಆತನ ಮನರಸ ತಳಕೆ. ಕಂಡು ಬಲ್ಲಿರೆ ಕಂಗಳಲಿ ಕಿವಿಗೊಂಡು ಕೇಳ್ದಿರೆ. ಮುನ್ನ ನಮಗೆ ಈ ಭಂಡತನವನ್ನು ಮಾಡುವರೆ ನೀವು ಎಂದನ ದ್ರುಪದ. ಲೋಕಸಮ್ಮತವಲ್ಲ ಶಾಸ್ತ್ರಾನೀಕದಭಿಮತವಲ್ಲ. ಕಾಫತವೇಕೆ ನಿಮಗಿದು ಪಾಂಡುಪುತ್ರರು ನೀವು ಧಾರ್ಮಿಕರು. ಪ್ರಾಕೃತರೇ ನೀವು ಅಕಟ ನಿಮ್ಮ ವಿವೇಕವೇನಾಯ್ತಿಲ್ಲಿ. ಇಹ ಪರಲೋಕಕ್ಕಿದು ಸಾಧನವೇ ಎಂದನು ದ್ರುಪದ ಭೂಪ.